ಸ್ತ್ರೀಯರೆಲ್ಲರೂ ಬನ್ನಿರೆ ಶ್ರೀನಿವಾಸನ ಪಾಡಿರೆ, ಜ್ಞಾನ ಗುರುಗಳಿಗೆ ವಂದಿಸಿ ಮುಂದ ಕಥೆಯ ಬೇಳುವೆ. ಗಂಗಾಧೀರ ಋಷಿಗಳು ಅಂದು ಯಾಗವ ಮಾಡಿದರು, ಬಂದು ನಾರದ ನಿಂತುಕೊಂಡು ಯಾರಿಗೆಂದು ಕೇಳಲು. ಅರಿದು ಬರಬೇಕು ಎಂದು ಆ ಮುನಿಯೂ ತೆರಳಿದ, ಭೃಗುಮುನಿಯೂ ತೆರಳಿದ. ಬಂದ ಕೋಪನ ಮಗನ ಕಂದನ ಮಂದನಕಾಗೆ ಬಂದನು, ವೇದಗಳ ಓದುತ್ತಾ ಹರಿಯನು ಕೊಂಡಾಡುತ್ತಾ. ಇರುವ ಬೊಮ್ಮನ ನೋಡಿದ ಕೈಲಾಸಕ್ಕೆ ಓಡಿದ, ಶಂಭು ಕಂಡನು ಪಾರ್ವತಿಯು ಕಲದಿರುವುದು ಕಂಡನು. ದೃಷ್ಟಿಯೊಳಗೆ ನಿನ್ನ ಲಿಂಗ ಶ್ರೇಷ್ಠವಾಗಲೆಂದನು, ವೈಕುಂಠಕ್ಕೆ ಬಂದನು ವಾರಿಜಾತನ ಕಂಡನು. ಕೆಟ್ಟ ಕೋಪದಿಂದ ಒದರೆ ಎಷ್ಟು ನೊಂದಿತೆಂದನು, ದಟ್ಟನೆ ಬಿಸಿ ನೀರಿನಿಂದ ನಟನೆ ಪಾದ ತೊಳೆದನು. ಬಂದು ಭಾರ್ಯವಾಗಿತೆಂದು ಅಂದು ಮುನಿಯು ತೆರಳಿದ, ಬಂದು ನಿಂದು ಸಭೆಯೊಳಗೆ ಇಂದ್ರೇಶನ ಹೊಗಳಿದ. ಹರಿಯ ಕೂಡಿ ಕಲಗ ಮಾಡಿ ಕೊಲ್ಲಾಪುರಕ್ಕೆ ಬೋದಲು, ಸತಿಯು ಭೋಗೆ ಪತಿಯು ಹೊರಟು ಗಿರಿಗೆ ಬಂದು ಸೇರಿದ. 10,000 ವರ್ಷವಾಗಿ ವೃತ್ತದೊಳಗೆ ಇದ್ದನು, ಬ್ರಹ್ಮತೇನುವಾದನು ರುದ್ರವತ್ಸನಾದನು. ತೇನು ಮುಂದೆ ಮಾಡಿಕೊಂಡು ಗೋಪಿಗಿರಿಗೆ ಬಂದಳು, ಕೋಟಿ ಹೊನ್ನು ಬಾಳುವುದು ಕೊಡದ ಹಾಲು ಕರೆಯುವುದು. ಪ್ರೀತಿಯಿಂದ ತನ್ನ ಮನೆಗೆ ತೆಗೆದುಕೊಂಡನು ಸೋಲನು, ಒಂದು ದಿವಸ ಕಡದ ಹಾಲು ಚಂದದಿಂದ ಕೊಡಲಿಲ್ಲ. ಅಂದು ರಾಯರ ಸತಿಯು ಗೋಪಿಸಿ ಬಂದು ಗೋಪನ ಹೊಡೆದಳು, ತೇನು ಮುಂದೆ ಮಾಡಿಕೊಂಡು ಗೋಪಗಿರಿಗೆ ಬಂದನು. ಕಾಮಧೇನು ಕರೆದ ಹಾಲು ಹರಿಯಸಲಿಕ್ಕೆ ಬಿಟ್ಟಿತು, ಇಷ್ಟು ಕಷ್ಟ ಕೊಟ್ಟಿತೆಂದು ಪೆಟ್ಟುಗಳನ್ನೇ ಬಡದನು. ಕೃಷ್ಣ ತನ್ನ ಮನದಿ ಯೋಚಿಸಿ ಕೆಟ್ಟದನ್ನ ಸೆರವನು, 7 ತಾಳ ಮರದ ಹುತ್ತ ಏಗವಾಗಿ ಎದ್ದಿತು. ರಕ್ತವೆಲ್ಲ ನೋಡಿ ಗೋಪ ಮತ್ತು ಸ್ವರ್ಗಕ್ಕೆ ಬೋದನು, ಕಷ್ಟವೆಲ್ಲ ನೋಡಿ ಗೋವು ಅಷ್ಟು ಬಂದು ಹೇಳಿತು. ತಟನೆ ರಾಯನು ಎದ್ದು ಗಿರಿಗೆ ಬಂದು ಸೇರಿದ, ಏನು ಕಷ್ಟ ಇಲ್ಲಿ ಹೀಗೆ ಯಾವ ಪಾಪಿ ಮಾಡಿದ, ಇಷ್ಟು ಕಷ್ಟ ಕೊಟ್ಟವನ್ನೇ ಭ್ರಷ್ಟ ಪಿಶಾಚವಾಗೆಂದನು. ಅರುಣ ಉದಯದಲ್ಲಿ ಎದ್ದು ಔಷಧಕ್ಕೆ ಹೋದನು, ಕ್ರೋಢರೂಪಿಯ ಕಂಡನು ಕೂಡಿ ಮಾತನಾಡಿದನು. ಇರುವುದಕ್ಕೆ ಸ್ಥಳವು ಎನಗೆ ಏರ್ಪಾಡಾಗಬೇಕೆಂದನು, 3 ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿಮಗೆಂದನು. ಭಾಗವನ್ನು ಮಾಡುವುದಕ್ಕೆ ಹಾಗೆ ಬಗುಳ ಬಂದಳು, ಭಾನುಕೋಟಿ ತೇಜನು ಬೇಟೆ ಹಾಡ ಹೊರಟನು. ಮಂಡೆ ಪಾಚೆ ಗುಂಡೆಗಾಗಿ ಗುಂಡು ಮಲ್ಲಿಗೆ ಮುಡದನು, ಹಾರ ಪದಕ ಕೊರಳಿಗಾಗಿ ನೆತ್ತಿಗೆ ತಿಲಗ ಬಿಟ್ಟನು. ಅಂಗುಳಿಗೆ ಉಂಗುರಗಳು ರಂಗ ಸುಂದರವಾದನು, ಪಟ್ಟೆ ನುಟ್ಟು ಕಚ್ಚೆ ಕಟ್ಟಿ ಪೀತಾಂಬರವು ಹೊತ್ತನು. ಡಾಳುಗತ್ತಿ ಉಡುಗೆ ಸೆಚ್ಚಿ ಜೋಡು ಕಾಲಿಗೆ ಮೆಟ್ಟಿದ, ಕಡಲುಗಿಲ್ಲದೆ ಪಿಡಿದು ಕನ್ನಡಿಯ ನೋಡಿದ. ಕನಕಭೂಷಿವಾದ ಕುದುರೆ ಕಮಲನಾಭನೇರಿದ, ಹರಿಯ ಹಿಂದೆ ಹರಿಯು ಬರಲು ಗಾಂಧರೆಲ್ಲರೂ ಕಂಡರು. ಯಾರು ಇಲ್ಲಿ ಬರುವನೆಂದು ದೂರ ಹೋಗುವೆಂದರು, ಬೋಧಿ ಯಾರು ಇರುವ ಸ್ಥಳಕ್ಕೆ ಯಾವ ಪುರುಷ ಬರುವನು. ಎಷ್ಟು ಕೇಳಿದ ಕೃಷ್ಣ ಕುದುರೆ ಮುಂದೆ ಬಿಟ್ಟನು, ಅಷ್ಟು ಮಂದಿರೆಲ್ಲ ಸೇರಿ ಪೆಟ್ಟುಗಳನ್ನೇ ಬಡದರು. ಕಲ್ಲು ಮಳೆಯ ಸುರಿದಾಗ ಕುದುರೆ ಕೆಳಗೆ ಬಿದ್ದಿತು, ಕೇಸ ಪಿಚ್ಚಿ ವಾಸುದೇವ ಶೇಷಗಿರಿಗೆ ಬಂದನು. ಪರಮಾನ್ನ ಮಾಡಿದ್ದೇನೆ ಉಣ್ಣು ಹೇಳು